थोड़े लोग बोलते थे सूरज पटेल पूजा करता जाता, सूरज पटेल जो बोलता है वो करके दिखाता। नो कॉम्प्रोमाइज इन डेवलपमेंट। SAK कन्वेंशन हॉल, हर फंक्शन होगा खुशहाल। जी हाँ, शहर का सबसे खूबसूरत, सबसे शानदार हाईटेक AC फंक्शन हॉल SAK कन्वेंशन हॉल, IB अपोजिट रोड, शेखर नगर, रायचूर। कपड़ों के लिए एक बड़ा ब्रांड रमेश ड्रेसेस, 0 साइज से लास्ट साइज तक, हर वो फैंसी और फैशनेबल कपड़े, हर एक की पसंदीदा शॉप रमेश ड्रेसेस, कंप्लीट फैमिली शॉप, उस्मानिया मार्केट, क्लॉथ बाजार, रायचूर। आदाब नाजरीन, A1 TV उर्दू में आप सभी का खैर मकदम है। अगर आप नए हैं तो रायचूर का वाहिद उर्दू टीवी चैनल A1 TV को आप सब्सक्राइब करिए और उर्दू को फरोग दीजिए। नाजरीन, आज की अहम खबर, RDA दफ्तर इमारत की शानदार इफ्तिता। जी हां नाजरीन, शहर के रेडियो स्टेशन के करीब मेन रोड पर IDSMT लेआउट के CA साइट पर रायचूर डेवलपमेंट अथॉरिटी दफ्तर की इमारत का आज सुबह 11:30 बजे किलेर मठ के शांतामाला शिवाचार्य स्वामी जी के अलावा और स्वामियों की मौजूदगी में रुकन असेंबली डॉक्टर शिवराज पाटिल के हाथों इस इमारत का इफ्तिता अमल में लाया गया। तिम्मप्पा नाड़गौड़ा के RDA चेयरमैन बनते ही इस इमारत की बिल्डिंग कंस्ट्रक्शन की पूजा कराई गई थी और तिम्मप्पा नाड़गौड़ा ने ये वादा किया था कि वो जल्द से जल्द इस इमारत को बनाएंगे और इन्होंने सिर्फ और सिर्फ 8 महीने में RDA दफ्तर के लिए शानदार इमारत बनाई। अब तक RDA दफ्तर रेंट बिल्डिंग यानी किराए की इमारत में ही चल रहा था, जिसका तकरीबन 1 लाख रुपए महीना किराया था। इस इमारत के बनने से महीना 2 लाख का फायदा होगा। इस इमारत यानी इस बिल्डिंग के सामने बहुत जल्द एक बेहतरीन कॉम्प्लेक्स भी बनाया जाएगा। डॉक्टर शिवराज पाटिल ने आज अपनी तकरीर में कहा कि मुझे आज बड़ी ही मसरत महसूस हो रही है कि मैंने 2 RDA चेयरमैन को बनाया, वाई गोपाल रेड्डी और तिम्मप्पा नाड़गौड़ा, ये दोनों ही मेरा नाम रोशन करे और दोनों भी डेवलपमेंट में कोई कसर नहीं छोड़े। मैं खुद भी इन दोनों के कामों की सताइश करता हूँ और जो कुछ महीने अभी बाकी हैं इन महीनों में भी और ज्यादा से ज्यादा काम होगा। इस मौके पर रुकने पार्लियामान राजा अमरेश्वर नायक, बल्दिया चेयरमैन ललिता कोड़गुल अंजनया, CMC के कमिश्नर और CMC के कई काउंसलर्स के अलावा रवि जलदार, मोहम्मद उमर फारूक, हनुमंत नायक और RDA दफ्तर के अफसरान और पूरा स्टाफ के अलावा तालुका पंचायत मेंबर्स और BJP पार्टी के जिम्मेदारान और मेंबरान भी मौजूद थे। तिम्मप्पा नाड़गौड़ा और इनके फर्जंद हरीश नाड़गौड़ा ने तमाम लोगों का शुक्रिया अदा किया।
वेदिक मेल बर ಸಾವಿರ ದೇವರ ಸಂಸ್ಥಾನ ಇಲ್ಲಿ ಬ್ರಹ್ಮ ಮಠ ಬೇನಂತಿ ನಾಡಗೋಡರಿಂದ ಗೌರವ ಸಮರ್ಪಣೆ, ಅದೇ ರೀತಿ ಪೂಜ್ಯರಿಂದ ಗೌರವಿತ ಅಧ್ಯಕ್ಷರಿಗೆ ಗೌರವ ಸಮರ್ಪಣೆ, ನಂತರ ಆಡೆ ಅಧ್ಯಕ್ಷರಿಂದ ವೇದಿಕೆ ಮೇಲಿನಂತ ಸೋಮವಾರಪೇಟೆ ನಮ್ಮ ಸೋಮರೂಪತಿ ಮಠದ ಪೂಜ್ಯರಿ ಅಧ್ಯಕ್ಷರಿಗೆ ಗೌರವ ಸನ್ಮಾನ ಮತ್ತು ಆಶೀರ್ವಾದ, ರಾಯಚೂರು ಇವರಿಗೆ ಗೌರವಿತ ಜನಪ್ರಿಯ ಶಾಸಕರಾದಂಥ ಶಿವರಾಜ್ ಪಾಟೀಲ್ ಸರ್, ಮಾನ್ಯ ಅಧ್ಯಕ್ಷರ ಮತ್ತು ಶಿವಮೂರ್ತಿ ಅವರು ವೇದಿಕೆ ಮೇಲೆ ಬರಲು ಅವರಿಗೆ ಗೌರವಪೂರ್ವಕವಾಗಿ ಆಹ್ವಾನವನ್ನು ನೀಡಲಾಗುತ್ತದೆ. ಜೊತೆಗೆ ಅಧ್ಯಕ್ಷರು ಸ್ವಂತ ಕಟ್ಟಡವನ್ನ ಹೊಂದಬೇಕು, ಜೊತೆಗೆ ಶಾಸಕರ ಸಹಕಾರವನ್ನ ಪಡೆದುಕೊಂಡು ಅವರ ಮಾರ್ಗದರ್ಶನ ಪಡೆದುಕೊಂಡು ನಿರಂತರವಾಗಿ ಕೆಲಸವನ್ನ ಮಾಡುವುದರ ಮೂಲಕ
ಎಪಿಎಂಸಿ ಅಧ್ಯಕ್ಷರು ಆಗಿರ್ತಕ್ಕಂಥ ಆರ್ ಡಿ ಎ ಎಲ್ಲ ಸದಸ್ಯ ಮಿತ್ರರೇ, ನಗರಸಭೆಯ ಎಲ್ಲ ಸದಸ್ಯ ಮಿತ್ರರೇ, ನಿಕಟಪೂರ್ವ ಅಧ್ಯಕ್ಷಗಳೇ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಮಹನೀಯರೇ, ಇವತ್ತು ನಾವು ಅನೇಕ ಕೇಂದ್ರ ಪುರಸ್ಕೃತ ಯೋಜನೆಗಳನ್ನು ತರ್ತಕ್ಕಂಥ ಕೆಲಸಗಳನ್ನು ಮಾಡಿದ್ರೆ ಬೇರೆ ಕಡೆಯೂ ಸಹ ಸಾಕಷ್ಟು ನಾವು ನೋಡಿದೆ. ಅವರು ಸಾಕಷ್ಟು ನಗರದ ಅಭಿವೃದ್ಧಿಗೆ ಹಗಲಿರಲು ತರ್ತಕ್ಕಂಥ ಅವರು ಒಬ್ಬ ಖ್ಯಾತ ವೈದ್ಯ, ಈಗ ಜನಪ್ರತಿನಿಧಿಗಳಾದ ಮೇಲೆ ನಮ್ಮ ನಗರ ಹೆಚ್ಚಿನ ಇವತ್ತು ನಾವು ಅನೇಕ ಕೆಲಸಗಳನ್ನು ಮಾಡಿದ್ರು. ಯಾವುದೋ ಒಂದು ಮಾಡ್ಲಾರ್ ಸಣ್ಣದಿರ್ತದ, ಅದನ್ನೇ ದೊಡ್ಡದಾಗೆ ಪ್ರಚಾರ ಆಗ್ತಕ್ಕಂಥದ್ದಾಗ ಮಾಡಿದ್ದು ಹೇಳೋದಿಲ್ಲ. ಅದೊಂದಾಗಿಲ್ಲ ನೋಡಪ್ಪ, ಅದೇ ನೇನು ಬಹಳ ಇದ್ದಂತೆ. ಇವತ್ತು ನಾನು ನೋಡ್ತಾ ಇದ್ದೇನೆ ಸಾಕಷ್ಟು ಅನುದಾನವನ್ನು ತಂದು ಅನೇಕ ರಸ್ತೆಗಳು ಸುಧಾರಣೆಯಾಗಿದೆ, ಕುಡಿಯುವ ನೀರಿನ ಯೋಜನೆಗಳಾಗಿದೆ, ಇನ್ನಿತರ ಅಭಿವೃದ್ಧಿ ಪಡ ನಮ್ಮ ನಗರ ಶಾಸಕರು ಸಹ ಅವರು ಹೆಚ್ಚಿನ ಕಾಳಜಿ ವಹಿಸಿ ಕೇವಲ ರಾಜ್ಯದಲ್ಲಿ ಅಷ್ಟೇ ಅಲ್ಲ ಕೇಂದ್ರದ ಯೋಜನೆಗಳು ಭೇಟಿಯಾಗಿ ರಸ್ತೆಗಳ ಕ್ರಮಕ್ಕೆ ಸೇರಿಸ್ತಾರ. ಅದರ ಜೊತೆಗೆ ಒಂದೃಷ್ಟಿ ಏನು ನಮ್ಮ ಸಿ ಇದೆ ಅದು ನಮ್ಮ ಅಭಿವೃದ್ಧಿ ಅವರಿಗೆ ಸ್ವಾಗತವನ್ನು ಬಯಸುತ್ತೇನೆ. ನಾನು ಅಷ್ಟು ಎರಡನೇ ತಿಂಗಳಲ್ಲಿ ನಮ್ಮ ಡಾಕ್ಟರ್ ಶಿವರಾಜ್ ಪಾಟೀಲ್ ಸಾಹೇಬರು ಆರ್ ಡಿ ಎ ಚೇರ್ಮನ್ ಮಾಡಿದರು. 10ನೇ ತಾರೀಕು ಎರಡನೇ ತಿಂಗಳ ಅದರಲ್ಲಿ 22ರಲ್ಲಿ ಅಧಿಕಾರ ಸ್ವೀಕಾರ ಮಾಡಿದೆ. 18/5/2022 ಗುದ್ದಲಿ ಪೂಜೆ ಮಾಡಿದ್ವಿ. 18/1/2023 ಉದ್ಘಾಟನೆ ಮಾಡಿದ್ವಿ. ಇಲ್ಲಿದ್ದ ಜನಾಂಗಗಳು ಕೇಳಿದರು, ಮೊದಲು ಪೂಜೆ ಮಾಡಿ ಹೋಗ್ತಿದ್ರಪ್ಪ, ನೀವೇನು ಮುಗಿಸ್ರೆ ಪೂಜೆ ಮಾಡಿಬಿಟ್ಟು ಹೋದ್ರೆ ಅಂದರು. ಇದು ನಮ್ಮ ವೈದ್ಯಗೆ ಮುಗಿಸು ಅಂತ ಹೇಳಿದ್ವಿ. ಇದು ಯಾಕೆ ಇಷ್ಟು ಫಾಸ್ಟು ನಮ್ಮ ಹುಡುಗನ ಬಿಟ್ಟು ರಾತ್ರಿ ಆಗಲಿ ಯಾಕೆ ಮಾಡಿಸಿವಿ ಅಂದರೆ, ಮೊದಲು ತಾಲೂಕು ಪಂಚಾಯತಿಯಲ್ಲಿ ಕಾಂಪ್ಲೆಕ್ಸ್ಗಳು ನಮ್ಮ ಅವಧಿಯಲ್ಲಿ ಇಟ್ಟಿದ್ದೀವಿ. ಅಪ್ರೂವಲ್ ಆಗಿ ಬಂತು, ಕೋಡ್ ಆಫ್ ಕಾಂಟ್ಯಾಕ್ಟ್ ಬಂತು, ಅದು ಬೇರೆಯವರು ಬಂದು ಬೇರೆಯವ್ರ ನೇತೃತ್ವದಲ್ಲಿ ಆಯಿತು. ಅದರ ಸಂಬಂಧಪಟ್ಟು ಮತ್ತೆ ಇದೇ ಹಂಗೆ ಆಗ್ತದಂತ ಕಾಸಿ ಹಿಂದೆ ಬಿದ್ದು ಇಂಜಿನಿಯರ್ಗಳು, ಕಾಂಟ್ಯಾಕ್ಟ್ಗಳು, ನಮ್ಮ ಸದಸ್ಯರು, ನಮ್ಮ ನಗರಾಭಿವೃದ್ಧಿ ಪ್ರಧಾನಕಾರಿ ಆಫೀಸರ್ಸು ಎಲ್ಲರೂ ಸಾಥ್ ಕೊಟ್ಟು ಎಮ್ ಎಲ್ ಎ ಸಾಹೇಬರು ಫುಲ್ಲು ಬೆಂಗಳೂರಿನಲ್ಲಿ ಅಪ್ರೂವಲ್ ಮಾಡಿದ್ದಿಲ್ಲ, ಅವರು ಖಾಲಿ ಇದು ಕಳಿಸ ಪ್ರಸ್ತಾವನೆ ಕಳಿಸಿದ್ರು, ಪೂಜೆ ಮಾಡ್ತಿದ್ರು. ಅಲ್ಲಿ ಹೋಗಿ ಸಾಗರ ಭೇಟಿ ಆದಾಗ ಅಪ್ರೂವ್ ಮಾಡಿಸಿ ಕಳಿಸಿದ. ಆಮೇಲೆ ಟೆಂಡರ್ ಮುಖಾಂತರ ಬಿಲ್ಡಿಂಗ್ ಮುಗಿದು ಈ ಪ್ರಕರಣದಲ್ಲಿದೆ. ಅದೊಂದು ಮುಗಿಸ್ಬೇಕಂತಿದ್ದೀವಿ. 10 ಕೋಟಿದು ಅಪ್ರೂವಲ್ ಆಗಿ ಬಂದಿದೆ. ಐಮಾಸ್ ಲೈಟು, ಗಾರ್ಡನ್ನು, ಕಮಾನ್ಸು ಅವೆಲ್ಲಗಿನ ಅಭಿವೃದ್ಧಿ ಮಾಡಬೇಕಂತ ಮಾಡಿ ಮುಗಿಸ್ಬೇಕಂತೇಳಿ ನನ್ನ ಮಾತುಗಳು ಮುಗಿಸ್ತೇನೆ. ವೇದಿಕೆಗೆ ಬರ್ಬೇಕಂತೇಳಿ ರಾಯಚೂರು ನಗರ ಆರ್ ಡಿ ಎ ರಾಯಚೂರು ಡೆವಲಪ್ಮೆಂಟ್ ಅಥಾರಿಟಿ ಕಟ್ಟಡದ ಉದ್ಘಾಟನಾ ವೇದಿಕೆಯ ಸಾನ್ನಿಧ್ಯ ವಹಿಸಿರುವಂತ ಶಶಿರಾಜಣ್ಣನವ್ರಿಗೂ, ರವೀಂದ್ರ ಜಲ್ಲಾರಣ್ಣನವ್ರಿಗೂ, ನಮ್ಮ ಆರ್ ಡಿ ಎ ಮಾಜಿ ಅಧ್ಯಕ್ಷರಾದಂಥ ಫಾರೂಕ್ ಅವ್ರಿಗೂ, ನಮ್ಮ ಆರ್ ಡಿ ಎ ನಮ್ಮ ಸಹೋದರಿ ಆರ್ ಡಿ ಎ ಮೆಂಬರ್ ಇರ್ತಾನೆ ಅವರಿಗೂ, ನಮ್ಮ ಮಾಜಿ ಆದಂಥ ಹನುಮಂತಪ್ಪಣ್ಣನವ್ರಿಗೂ ಮತ್ತು ಎಲ್ಲ ನಮ್ಮ ಸಾವುಕಾರ ಅವ್ರಿಗೂ ಮತ್ತು ಬಂದಂಥ ಎಲ್ಲ ರಾಯಚೂರು ನಗರದ ಆರ್ ಡಿ ಎ ನಮ್ಮ ಈ ಕಟ್ಟಡ ಉದ್ಘಾಟನಾ ವೇದಿಕೆಗೆ ಆಗಮಿಸಿದಂಥ ನಮ್ಮ ವಿಜಯ ರಾಜೇಶ್ವರಿ ಆತ್ಮೀಯ ನಮಸ್ಕಾರಗಳು. ಇವತ್ತು ಭಾಳ ಸಂತೋಷ ಆಗ್ತದೆ. ಬಹುಶಃ ನಮ್ಮ ಆರ್ ಡಿ ಎ ಆಗಿದ್ದು 1988ರಲ್ಲಿ ನಮ್ಮ ಕಮಿಷನರ್ ಸಾಹೇಬರು, ನಮ್ಮ ಆರ್ ಡಿ ಎ ಕಮಿಷನರ್ ಬಂದಿದ್ದಾರೆ, ನಮ್ಮ ನಗರಸಭೆ ಕಮಿಷನರ್ ಸಾಹೇಬರು ಬಂದಿದ್ದಾರೆ, ನಮ್ಮ ಆಂಜನೇಯರು, ನಮ್ಮ ಟೌನ್ ಪ್ಲಾನಿಂಗ್ ಆಫೀಸರ್ ಅವರು ಎಲ್ಲರೂ ಬಂದಿದ್ದಾರೆ ಇವತ್ತು ಈ ಕಾರ್ಯಕ್ರಮದಲ್ಲಿ. 1988ರಲ್ಲಿ ನಮ್ಮ ರಾಯಚೂರು ನಗರಾಭಿವೃದ್ಧಿ ಪ್ರಾಧಿಕಾರ ಆಯಿತು, ರಾಯಚೂರಿನಲ್ಲಿ ಎಸ್ಟಾಬ್ಲಿಷ್ ಮಾಡಬೇಕು ಅಂತ ಆಯಿತು. ಅವತ್ತಿನಿಂದ ಬಹುಶಃ ನನಗನ್ಸೋದು 95ರಿಂದ ನಮಗೆ ಸ್ವಂತ ಕಟ್ಟಡ ಕಟ್ಟಬೇಕು ಅನ್ನೋ ಪ್ರಸ್ತಾವನೆ ಗಿರಿಗಿರಿ ಉಳಿತಾ ಇತ್ತು ರಾಯಚೂರಿನಲ್ಲಿ. ನಾವು ಪಾಪ ನಮ್ಮ ಗೋಪಾಲ್ ರೆಡ್ಡಿ ಅಣ್ಣನವರಿದ್ದಾಗ ಜಾಗ ಬದಲಾವಣೆ ಮಾಡಿದ್ವಿ. ಅಲ್ಲಿ ಆಸಾಪುರ್ ನಮ್ಮ ಅಸ್ಕ್ಯಾಳ್ ಲೇಔಟ್ನಲ್ಲಿ ಇದಕ್ಕೆ ಜಾಗ ನಿಗದಿ ಮಾಡಿದ್ರು. ಅಲ್ಲಿಂದ ತೆಗೆದು ಇಲ್ಲಿ ಆಗಬೇಕು, ಮುಖ್ಯ ರಸ್ತೆಗೆ ಬರ್ತದೆ, ಇದು ಸೆಂಟರ್ನಲ್ಲಿ ಇರ್ತದೆ ಅಂತ ಹೇಳಿ
ನಮ್ಮ ಐಡಿಎಸ್ ಎಂ ಟಿ ಲೇಔಟ್ ನಲ್ಲಿ ಇದು ಐಡಿಎಸ್ ಎಂ ಟಿ ಲೇಔಟ್ ಸಿ ಎ ಜಾಗ ಇದರಲ್ಲಿ ಮಾಡಿ ಮುಂದೆ ಕಾಂಪ್ಲೆಕ್ಸ್ ಮಾಡಿದ್ರೆ ಒಂದು ಸಂಪನ್ಮೂಲ ಆಗ್ತದ ನಮ್ಮ ಆರ್ ಡಿ ಎಗೆ ಅಂತ ಹೇಳಿ ಇದಕ್ಕೆ ಸಿ ಎಸ್ ಐ ಟಿ ದುಡ್ಡು ಕಟ್ಟಿ ನಮ್ಮ ಆರ್ ಡಿ ಎಗೆ ಇದನ್ನ ಮಾಡಿಕೊಂಡ್ರು. ಅದಾದ ಮೇಲೆ ನಮ್ಮ ಪಿ ಡಬ್ಲ್ಯೂ ಡಿ ಅಲ್ಲಿ ಅನೇಕ ಪ್ಲಾನ್ಗಳು ಅದು ಇದು ಮಾಡಿಕೊಂಡು ಎಲ್ಲ ಒಂದು ಮಟ್ಟಕ್ಕೆ ಬಂದು ನಮ್ಮ ತಿಮ್ಮಪ್ಪಣ್ಣನವರ ನೇತೃತ್ವದಲ್ಲಿ ತಿಮ್ಮಪ್ಪಣ್ಣ ಹೆಂಗಂದ್ರೆ ಯಾವುದನ್ನ ಕೆಲಸ ಮಾಡಿದ್ರೆ ಅದರಿಂದ ರಾತ್ರಿ ಆಗಲು ಅನ್ನೋದು ಬೆನ್ನು ಬಿದ್ದು ಮಾಡಿಸುವಂತ ಮನುಷ್ಯ ಆತ. ಇವತ್ತು ಬಹುಶಃ ನನಗೆ ರಾಜಕಾರಣದಲ್ಲಿ ನಮ್ಮ ಅಣ್ಣ ಇದ್ದಂಗೆ ನನಗೆ ಬಹುಶಃ ನಾನು ಯಾರ ಮಾತನ್ನ ತೆಗೆದಾಕಿದ್ರೆ ಹಾಕ್ಬೋದು. ಆದ್ರೆ ವೇದಿಕೆ ಮೂಲಕ ನಾನು ಗಡಾಖಂಡಿತವಾಗಿ ಘೋಷಣೆ ಮಾಡ್ತೇನೆ ನಮ್ಮ ತಿಮ್ಮಪ್ಪಣ್ಣ ಹೇಳಿದ ಮಾತು ನಾನು ಯಾವುದು ತೆಗೆದಾಕ ಸಾಧ್ಯನಿಲ್ಲ ಅಂತ ಹೇಳ್ತೇನೆ. ಯಾಕಂದ್ರೆ ಒಂದು ರಾಜಕೀಯವಾಗಿ ಆತಗಿರುವಂತ ಅನುಭವ ಮತ್ತು ಆ ತಾಳ್ಮೆ. ನಾನು ಅನೇಕ ಜನ ರಾಜಕಾರಣಿಗಳನ್ನು ನೋಡಿದ್ದೇನೆ, ಇಷ್ಟೊಂದು ತಾಳ್ಮೆಯಿಂದ ಇರುವಂತ ರಾಜಕಾರಣಿ ನಾನು ಎಲ್ಲೂ ನೋಡಿಲ್ಲ. ಯಾವುದೇ ಒಂದು ಕ್ಲಿಷ್ಟಕರ ಪರಿಸ್ಥಿತಿನೂ ನಿಭಾಯಿಸುವಂತ ಶಕ್ತಿ ನಾ ತಿಮ್ಮಪ್ಪಣ್ಣಗಿದೆ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ನಮ್ಮ ಸುದೈವ ನಮಗಿಂತ ಒಡನಾಡಿಗಳು ದೊರಕಿದರೆ ನಮಗೆ ಸಹೋದರ ರೀತಿಯಲ್ಲಿ ಭಾವಿಸಿ ನಮ್ಮನ್ನು ಪ್ರತಿಯೊಂದು ಕಾರ್ಯಕ್ರಮದಲ್ಲಾಗಿರ್ಬೋದು, ಪ್ರತಿಯೊಂದು ಸರ್ಕಾರದ ಯೋಜನೆಗಳಾಗಿರ್ಬೋದು ನಮ್ಮನ್ನ ತಮ್ಮನ್ನು ತಾವೇ ನಮ್ಮನ್ನು ತೊಡಸ್ಕೊಳ್ತಾರೆ. ನಾವು ಅನೇಕ ಜನರು ನೋಡಿದ್ದೇವೆ, ಅನೇಕ ಈ ಮೊದಲಿಂದ ರಾಜಕೀಯ ಮಾಡಿದವ್ರನ್ನು ನೋಡಿದ್ದೇವೆ, ಯಾರು ಜೊತೆಗಿರ್ತಾರೆ ಅವರೇ ಚಾಕು ಆಗ್ತಿರ್ತಾರೆ. ಆದ್ರೆ ತಿಮ್ಮಪ್ಪಣ್ಣನ ಕನಸಿನಲ್ಲಿ ಒಂದು ದಿನ ಯಾರಿಗಾದರೂ ದ್ರೋಹ ಮಾಡಬೇಕು ಅಂತ ಆತನ ಮನಸ್ಸಲ್ಲಿ ಬಂದ. ನನ್ನ ಕುಟುಂಬ ದೊಡ್ಡದು ಮಾಡಬೇಕೇ ವಿನ ಇನ್ನೊಬ್ಬರು ಕುಟುಂಬ ಹೊಡೆದು ಅದಕ್ಕೆ ನನಗೆ ಸಹಕಾರ ಆಗಲಿ ಅಂತ ಆ ಮನುಷ್ಯ ಎಂದೋ ಬಾಯಲಿಂದ ಉಚ್ಚಾರ ಮಾಡಿದಂತ ವ್ಯಕ್ತಿ ಅಲ್ಲ. ಎತ್ತೊಬ್ಬದು ಯಾವುದೇ ಒಂದು ಕೆಲಸ ಹೇಳಿದ್ರೆ ಬಿಡಂತ ಮನುಷ್ಯನೂ ಅಲ್ಲ. ಇವತ್ತು ನಮ್ಮ ನಮ್ಮ ನಾಡಗೌಡರ ಮೇಲೆ ಪ್ರೀತಿ, ನಮ್ಮ ರೈಸಿನ ಮೇಲೆ ಪ್ರೀತಿ, ಎಲ್ಲ ಗ್ರಾಮೀಣ ಭಾಗದವರು. ಹಾಗಾಗಿ ಅವರು ಅವ್ರಿಗೆಲ್ಲರಿಗೆ ಸನ್ಮಾನ ಮಾಡ್ಬೇಕಂತೇಳಿ ಅವರು ಬಂದಿದ್ದಾರೆ ಮಾಡ್ಬೋದು ಅಂತೇಳಿ ಅವರು ಪಾಪ ಎಲ್ಲ ರೀತಿಯ ಸಹಕಾರ ನಮ್ಮ ಈ ಬಾಡಿಗೂ ಕೊಟ್ಟಿದ್ದಾರೆ, ನಮಗೂ ಕೊಟ್ಟಿದ್ದಾರೆ. ನಮ್ಮ ಆಂಜನೇಯ ಅವರು ಕೆಜಿಲಿಂದ ನಾವು ಅವರೆಲ್ಲ ಕರೆಂಟ್ ಸ್ಕೂಲಲ್ಲಿ ಓದಿದ್ವಿ. ಇವತ್ತು ನಮ್ಮ ಆಡಿಯದಲ್ಲಿ ನಮ್ಗೆ ಬಹಳ ರೀತಿಯ ಎಲ್ಲ ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡ್ತಾ ಇದಾರೆ. ಅವ್ರಿಗೂ ನಮ್ಮ ನರಸಿಂಹರು ಇವರು ಪಾಪ ಎಲ್ಲ ಟೆಕ್ನಿಕಲ್ ಆಗಿ ಇವರು ಬಹಳ ಒಳ್ಳೆ ರೀತಿ ಕೆಲಸ ಮಾಡಿದ್ದಾರೆ. ನಮ್ಮ ಆಂಜನೇಯವರು, ನಮ್ಮ ನಾಗರಾಜ್ ಅವರು ಎಲ್ಲ ರೀತಿಯ ಅಭಿವೃದ್ಧಿ ಕೆಲಸದಲ್ಲಿ ಅವನು ನಮ್ಮ ಎಲ್ಲ ಸದಸ್ಯರ ಜೊತೆ ಶೀಘ್ರದಲ್ಲಿ ಇಲ್ಲಿ ಕೆಲಸ ಪ್ರಾರಂಭ ಮಾಡಲಿ, ನಾಳೆ ನಾಳದಿಂದನೇ ಕೆಲಸ ಪ್ರಾರಂಭ ಮಾಡಲಿ ಅಂತೇಳಿ ನಾನು ಅವರಲ್ಲಿ ಕೇಳಿಕೊಂಡು ಮುಂದೆ ರಾಯಚೂರು ಸುಂದರೀಕರಣ ಆಗಲಿಕ್ಕೆ ಇನ್ನೂ ಏನೇನು ಯೋಜನೆ ತರ್ತೀರೋ, ಇವ್ರಿಗೆ ಇನ್ನೊಂದಿದೆ ನಿಮ್ಗಿನ್ನೂ ಬ್ಯಾಂಕ್ಗಳಿಂದ ಸಾಲ ತೆಗೆದಕ್ಕೂ ನಿಮಗೆ ಪ್ರಾವಿಷನ್ ಇದೆ, ನಿಮ್ಗೇನಾದರೂ ಆ ರೀತಿಯ ಅತ್ಯಂತ ಕಡಿಮೆ ದರದಲ್ಲಿ ಸಿಗ್ತದೆ ಕೋಆಪರೇಟಿವ್ನಿಂದ, ನಿಮ್ಗೆ ಆ ರೀತಿಯ ನಿಮ್ಗೆ ಏನಾದರೂ ಪ್ಲಾನ್ಗಳಿದ್ರೆ ಅದನ್ನು ನಾನು ಮುಂದೆ ಪ್ರಸ್ತಾವನೆ ಸಲ್ಲಿಸ್ರಿ. रायचूर के नए आरडीए ऑफिस, रायचूर डेवलपमेंट अथॉरिटी ऑफिस, आज हमने लोगों का सेवा के लिए आज समर्पण किए हैं। ये शायद 7 महीने में हम जो भूमि पूजा करके 7 महीने हो गया, 7 महीने में बिल्डिंग रेडी हुई कि आज अंदर काम करने के लिए रेडी है। थोड़े लोग बोलते थे सूरज पटेल पूजा करता जाता, सूरज पटेल जो बोलता है वो करके दिखाता, पूजा करने के बाद तो अलग चीज है। वो
सो मैं बोलना चाहता हूँ डेवलपमेंट के इश्यू पे कोई राजी नहीं है। जो डेवलपमेंट जरूरत है सिटी को वो नो कॉम्प्रोमाइज इन डेवलपमेंट, डेवलपमेंट 100% ओरिएंटेशन, कोई पार्टी नहीं, कोई व्यक्ति नहीं, कोई कम्युनिटी नहीं, हर कम्युनिटी के लिए, हर व्यक्ति के लिए, हर लोगों के लिए, हर स्तर के लोगों के लिए डेवलपमेंट के विषय में कौन सा भी कॉम्प्रोमाइज नहीं है। और मैं ये भी बोलना चाहता हूँ किसी को कुछ भी डेवलपमेंट का विषय रहे तो मेरे को डायरेक्ट फोन करिए, मैं बात करके उस जो है वो काम करके दिलाऊंगा। गंज रोड से जो शक्ति नगर ब्रिज है वहाँ तक न्यू जर्सी मॉडल रोड अप्रूव हो गया है, वो रेडीमेड रोड रहता है, स्लैब बना के आके रखते हैं, वो टॉप क्लास सीसी रोड होता है और चार लेन रोड होता है और सेंटर पे डिवाइडर लाइट्स होता है उसमें। एम्पायर और हमराज की क्या खास बात है मासूम भाई? यहाँ की सिलाई और कपड़ा ब्रांडेड